ಎಷ್ಟು ದಿನ ಆಗುತ್ತೆ ಬರಕ್ಕೆ? ಇನ್ನೊಂದು 8 ದಿನ ಆಗುತ್ತೆ. ನಾ ಹೇಳಿದೆ ಅವರಿಗೆ, ನಾ ಹೋಗಲ್ಲ, ಬ್ಯಾಂಕ್ನಲ್ಲಿ ಸಾಕಷ್ಟು ಕೆಲಸ ಇದೆ ಅಂತ. ಆದರೆ ಇಂಟರ್ನ್ಯಾಷನಲ್ ಕಾನ್ಫರೆನ್ಸು, ಹೋಗಲೇಬೇಕು ಅಂತಾರೆ. ಆಫೀಸರ್ ಗ್ರೇಡ್ನವರೆಲ್ಲ ಬರ್ತಾರಂತೆ. ನಡಿ, ಲಗೇಜ್ಲ ಕಾರ್ ಲಿಟ್ಟು. ಇಲ್ಲಿ ನೋಡು, ನಾನು ಬ್ಯಾಂಕಿನ ಕೆಲಸದ ಮೇಲೆ ಒಂದು ವಾರದ ಮಟ್ಟಿಗೆ ದಿಲ್ಲಿಗೆ ಹೋಗ್ತಾ ಇದ್ದೀನಿ. ಹಾಂ, ನಾನು ಊರಲಿಲ್ಲ ಅಂತ ಮೂಗದಾರ ಬಿಚ್ಚಿಟ್ಟು ಕೋಣಂತಾರ? ನೀನು ಊರೆಲ್ಲ ಸುತ್ತಾಡಬೇಡ. ನಾನು ತಿರುಗಿ ಬರೋವರೆಗೂ ಮನೇಲಿ ನೀನೇ ಯಜಮಾನ, ಸ್ವಲ್ಪ ಜವಾಬ್ದಾರಿಂದರು ಆಯ್ತಾ? ಏ, ನೀನೇನು ನಗ್ತಾ ಇದೀಯಾ? ನಾ ಹೇಳಿದ್ದು ಅವನಿಗಷ್ಟಲ್ಲ, ನಿನಗೂ ಗೊತ್ತಾಯ್ತಾ? ಹಾಯ್ ರಾಮ್, ಏನು ಬರೀತಿದ್ಯಾ? ಗುಡ್. ಬೈ ದಿ ವೇ, ಮೀಟ್ ಅರುಣ್. ಹಲೋ. ಹಲೋ. ಆಮೇಲೆ ಇಮ್ರಾನ್. ಹಲೋ. ಹಾಯ್. ಇವರು ನಮ್ಮವರೇನಪ್ಪ, ಬೆಂಗಳೂರವರು. ಕೂತ್ಕೊಳ್ಳಿ. ಏ ರಾಮ್, ನಿನ್ನಿಂದ ಒಂದು ಸಣ್ಣ ಹೆಲ್ಪ್ ಆಗ್ಬೇಕಿತ್ತಲ್ಲ. ಏನು ಹೇಳ? ಅದು, ಇಮ್ರಾನ್ ಮತ್ತೆ ಅರುಣ್ ಹೊಸದಾಗಿ ಕಾಲೇಜ್ಗೆ ಅಡ್ಮಿಷನ್ ಆಗಿದ್ದಾರೆ. ಹಾಸ್ಟೆಲ್ಗೆ ಸೇರ್ಕೋಬೇಕು, ಬಟ್ ಒಂದು ವಾರದವರೆಗೂ ಅಕಾಮಡೇಷನ್ ಇಲ್ವಂತೆ. ಅದಕ್ಕೆ ಅದಕ್ಕೆ ಏ, ನಿಮ್ಮನೆ ಮಾಡಿ ಮೇಲೆ ಒಂದು ರೂಮ್ ಇದೆ ಅಲ್ವಾ? ಹೌದು. ಒಂದು ವಾರದವರೆಗೂ ಇವ್ರಿಗೆ ಅದನ್ನು ಬಿಟ್ಕೊಟ್ಬಿಟ್ರೆ? ಅಯ್ಯೋ, ನಮ್ಮ ತಂದೆ ಬೇರೆ ಊರಿನಲ್ಲಿಲ್ಲ, ನಿನಗೆ ಗೊತ್ತಲ್ವೇನ? ಅವ್ರಿಲ್ದೆ ನಾ ಯಾವ ಡಿಸಿಷನ್ ತಗೊಳಕಾಗಲ್ಲ ಅಂತ. ನಿಮ್ಮ ತಾಯಿನೊಂದು ಮಾತು ಕೇಳ್ಬೋದಲ್ಲೋ? ಓದ್ಬೇಕು ಅನ್ನೋ ಆಸೆಯಿಂದ ಅಷ್ಟು ದೂರದಿಂದ ಬಂದಿದ್ವಿ, ದಯವಿಟ್ಟು ಇಲ್ಲ ಅನ್ಬಿಡಿ. ನೀವು ಆಗಲ್ಲ ಅಂದ್ರೆ ನಮಗೆ ಫುಟ್ಪಾತೇ ಗತಿ. ಓಕೆ, ಆದ್ರೆ ನಾ ಗ್ಯಾರಂಟಿ ಹೇಳಕ್ಕಾಗಲ್ಲ. ಐ ಟ್ರೈ ಮೈ ಲೆವೆಲ್ ಬೆಸ್ಟ್. ನೀನೇನೋ ಟ್ರೈ ಮೈ ಲೆವೆಲ್ ಬೆಸ್ಟ್ ಅಂತ ಈಸಿಯಾಗಿ ಹೇಳ್ಬಿಟ್ಟೆ, ಆದ್ರೆ ನಿಮ್ ತಂದೆ ಬೇರೆ ಊರಲ್ಲಿ ಇಲ್ವಲ್ಲ? ಒಂದೇ ಒಂದು ವಾರ ಅಷ್ಟೇ ಅಮ್ಮ, ನಮ್ಮೂರು ಅಂತ ಇಲ್ಲಿ ಯಾರೂ ಇಲ್ಲ. ಓದ್ಬೇಕು ಅನ್ನೋ ಆಸೆಯಿಂದ ಬಂದ್ಬಿಟ್ವಿ. ನೀವು ಈಗ ಇಲ್ಲ ಅಂದ್ರೆ ಬೇರೆ ದಾರಿ ಇಲ್ಲಮ್ಮ. ಹೌದು ಆಂಟಿ, ನಾವು ಇಲ್ಲಿ ನಮ್ಮ ತಂದೆ ತಾಯಿ ಜೊತೆಲಿ ಇದ್ಕೊಂಡೆ ಎಷ್ಟೊಂದು ಕಷ್ಟಪಡ್ತಾ ಇದ್ವಿ, ಅಂಥದ್ರಲ್ಲಿ ಇವ್ರಿಗೆ ಇಲ್ಲಿ ಯಾರೂ ಇಲ್ಲ. ನಮ್ಮಲ್ಲೇ ಇಟ್ಕೊಳ್ಳೋಣ ಅಂತಿದ್ದೆ, ಆದರೆ ನಮ್ಮ ಮನೆ ತುಂಬ ಚಿಕ್ಕದು, ಅದಕ್ಕೆ ರಾಮ್ಗೆ ಹೇಳಿದೆ. ನೀನು ಹೇಳೋದೇನೋ ಸರಿ, ಆದರೆ ಇವ್ರ ತಂದೆ ಬಗ್ಗೆ ನಿನಗೆ ಗೊತ್ತಲ್ಲ, ಬಂದು ಕೇಳಿದ್ರೆ ಏನು ಹೇಳೋದು? ಇವ್ರ ಪ್ರಾಬ್ಲಮ್ ಬಗ್ಗೆ ಹೇಳಿದ್ರೆ ಅಪ್ಪ ಅರ್ಥ ಮಾಡ್ಕೋತಾರಮ್ಮ. ಅವ್ರನ್ನ ಅಷ್ಟು ಸುಲಭವಾಗಿ ಒಪ್ಸೋಕ್ಕಾಗೋದಿಲ್ವೋ? ಹಾಗಲ್ಲಮ್ಮ. ಹೋಗ್ಲಿ ಬಿಡಿ ರಾಮ್, ನಮ್ಮಿಂದ ನಿಮ್ಗೆ ಆಗ್ತಂದ್ರೆ ನಮ್ಮ ಬ್ಯಾಡ್ ಲಕ್ ಅಷ್ಟೇ, ಬೇರೆ ಎಲ್ಲಾದರೂ ಟ್ರೈ ಮಾಡ್ತೀವಿ. ಬರ್ತೀವಮ್ಮ. ಇಮ್ರಾನ್ ಬಾ ಹೋಗ. ತಾಳ್ರಪ್ಪ, ಮುಂದುವರಿಬೇಕು ಅನ್ನೋ ಆಸೆ, ಸ್ವಂತ ಕಾಲ್ ಮೇಲೆ ನಿಂತ್ಕೋಬೇಕು ಅನ್ನೋ ಸ್ವಾಭಿಮಾನ ಇರೋರಿಗೆ ಸಹಾಯ ಮಾಡಲಿಲ್ಲ ಅಂದ್ರೆ ನಮ್ಮವರಾಗಿ ಏನ್ ಪ್ರಯೋಜನ? ಒಂದು ವಾರ ತಾನೆ ಇಲ್ಲೇ ಇರಿ. ತುಂಬಾ ಥ್ಯಾಂಕ್ಸ್ ಅಮ್ಮ. ಅಣ್ಣ. ಹಾ ಬಂದೆ. ಇವತ್ತು ಫಸ್ಟ್ ಪೀರಿಯಡ್ ತುಂಬಾ ಇಂಟ್ರೆಸ್ಟಿಂಗ್ ಅಣ್ಣ. ರಿಯಲಿ? ಹಾ ರೆಡಿ ರೆಡಿ. ಅಮ್ಮ ಬಂದೆ. ಅಮ್ಮ ಬರ್ತೀವಿ. ಸರಿಯಪ್ಪ. ಆಶೀರ್ವಾದ ಮಾಡಿ. ಇರ್ಲಿ ಇರ್ಲಿ, ಕಾಲಿಗೆ ಬಿದ್ದು ಆಶೀರ್ವಾದ ತಗೊಂಡ್ರೆ ಸಾಲದು. ಚೆನ್ನಾಗಿ ಓದಿ ಸಮಾಜದಲ್ಲಿ ಒಳ್ಳೆ ಹೆಸರು ತಗೋಬೇಕು, ಗೊತ್ತಾಯ್ತು? ಖಂಡಿತಮ್ಮ. ಹಲೋ. ಹಲೋ ಅಂಕಲ್. ಗುಡ್ ಮಾರ್ನಿಂಗ್ ಸರ್. ಗುಡ್ ಮಾರ್ನಿಂಗ್. ಯಾರು ಇವರು? ಇವ್ರು ನಮ್ಮ ಫ್ರೆಂಡ್ಸ್ ಸರ್, ಅರುಣ್ ಇಮ್ರಾನ್, ನಮ್ಮನೇಲೇ ಇದ್ದಾರೆ. ಹಲೋ ಸರ್. ಓಕೆ ಬಾಯ್ಸ್, ಹ್ಯಾವ್ ಅ ನೈಸ್ ಡೇ. ಥ್ಯಾಂಕ್ ಯು ಸರ್. ಬರ್ತೀನಮ್ಮ. ಓಕೆ ಅಂಕಲ್. ಚಲೋ. ಇಮ್ರಾನ್ ಇದ್ದಳು. कुछ ठीक है ना? ठीक है सब. दो दिन में काम हो जाना चाहिए, बॉस का ऑर्डर है. ओके सर. गुड लक. थैंक यू सर. अरुण, इमरान. हाय. नहीं रेडी आगे कॉलेज टाइम आगे नहीं हूँ. ಹೇಗೂ ಫಸ್ಟ್ ಪೀರಿಯಡ್ ಇಲ್ವಲ್ಲ, ಅಲ್ಲಿವರೆಗೂ ನೋಟ್ಸ್ ಬರ್ಕೋತೀವಿ. ಓಕೆ ಬಾಯ್. ಬಾಯ್. ಸೀ ಇನ್ ಕಾಲೇಜ್. ಓಕೆ.
ಅರುಣ್, ಅರುಣ್! ಏನಮ್ಮ? ವಾಶ್ ಬೇಸಿನ ಬಚ್ಚಲ್ ಮನೆ ಕಟ್ಕೊಂಡಿದೆ, ಸ್ವಲ್ಪ ನೋಡ್ತೀಯಪ್ಪ? ಮೇಲ್ಗಡೆ ಬಾತ್ರೂಮ್ ಅಲ್ಲೂ ಬ್ಲಾಕ್ ಆಗ್ಬಿಟ್ಟಿದೆ ಅಮ್ಮ. ಹೌದಾ? ಒಂದ್ ನಿಮಿಷ, ಪ್ಲಂಬರಿಗೆ ಫೋನ್ ಮಾಡ್ತೀನಿ. ಬಾಹರ್ ಮ್ಯಾನ್ಹೋಲ್ ದೇಖ್ನಾ ಪಡೆಯಾ. ಚಲೋ. ಯಾ ಕರ್ ಆಪ್ ಲೋಗ್, ಸ್ಯಾನಿಟರಿ ಲೈನ್ ಬ್ಲಾಕ್ ಹೋಗ್ಯಾ ಹೈ, ಜಲ್ದಿ ಕರ್ಕೆ ಜಾವ್. ಇನ್ನು 10 ನಿಮಿಷ ಇರೋದು, ಕಮ್ ಆನ್ ಹೈ ಅಪ್. ಏನು ಇಮ್ರಾನ್? ರಾಮ್, ಕುಂಕುಮ ಇಡಬೇಕಾದ್ದು ಕನ್ನಡಿಗಲ್ಲ, ಅಂದವಾಗಿರೋ ನಿಮ್ಮ ಮುಖಕ್ಕೆ. ಸೃಷ್ಟಿ ಹುಟ್ಟಿದಾಗಿದ್ದಾನೆ ಕೊಟ್ಟು ಹುಡುಗರೆ, ಅದನ್ನೇ ನಾನು ನಿಮ್ಗೆ ಕೊಟ್ಟಿದ್ದು. ಈಗ ನಾನು ಕುಂಕುಮ ಇಟ್ಕೊಂಡು ಮದುವೆ ಕನ್ಸು ಕಾಣ್ತಿರೋ ಹೆಣ್ಣಾಗು ಅಂತಿದ್ದೀರೋ, ಅಥವಾ ಮುತ್ತೈದಿದ್ದ ನಾನು ಕಳ್ಕೊಂಡು ಮುಕ್ತಾಯದ ಹಂತದಲ್ಲಿರೋ ಒಂದು ಹೆಣ್ಣಿನ ಬಾಳಿಗೆ ಮುನ್ನುಡಿ ಬರೀತಿದ್ದೀರಾ? ನನ್ನ ಅಭಿಪ್ರಾಯಕ್ಕಿಂತ ನಿಮ್ಮ ಆದರ್ಶನ ಪ್ರಶ್ನೆ ಮಾಡೋ ಈ ಸಮಾಜ, ಹಿರಿಯರ ಆಶೀರ್ವಾದ. ಮೊದಲು ನಿಮ್ಮ ಒಪ್ಪಿಗೆ ತಿಳಿಸಿ. ರಾಮ್ ನಮ್ಮ ಕಡೆನೇ ನೋಡ್ತಾ ಇದ್ದಾನೆ. ತಿಳಿ ನೀರಾಗಿ ನಿಂತಿದ್ ನನ್ನ ಮನಸ್ಸು ಹಸೆ ಮಣೆ ಹತ್ತಿದ್ ನೆಕ್ಸ್ಟೇನೆ ನಿಂತು ನೀರು ಹರಿಯೋಕ್ ಪ್ರಾರಂಭ ಆಯಿತು. ಆವತ್ತಿನಿಂದ ಇವತ್ತಿನವರೆಗೂ ಯಾರು ನಾನು ಕಾಣಿಸ್ತಾರೆ, ಯಾಕಂದ್ರೆ ನಿಂತಿದೆ ಹರಿಯೋ ನೀರಲ್ಲಿ ಬಿಂಬ ಕಾಣಿಸಿದೆ. ನನ್ನ ಬಿಂಬ ಕಾಣಿಸಿದ್ರೂ ಪರವಾಗಿಲ್ಲ, ಸರ್. ಈ ಜೊ ಬ್ಲಾಸ್ಟ್ ಹುವಾ ಹೈ, ಇಸ್ಮೇ RDX ಯೂಸ್ ಕಿಯಾ ಗಯಾ ಹೈ ಸರ್. ಅಚಾನಕ್ ದೇಖಾ ಕಿ ಯೇ ಬ್ಲಾಸ್ಟ್ ಹೋ ಗಯಾ, ಬಾಕಿ ಹಮ್ಕೋ ಪತಾ ನಹೀ ಮಾಲೂಮ್.
प्लीज सर साइड प्लीज प्लीज साइड साइड यस हमने सुना आप नैतिक रूप से इस्तीफा देना चाह रहे हैं प्लीज प्लीज सर आप सो द ब्लास्ट टू प्लेस हियर सर एंड यशवंत सिन्हा बास्केट यशवंत सिन्हा I don't want to say anything right now. Please. देखो, हर 10-10 मिनट में मुझे इन्फॉर्मेशन मिलनी चाहिए. Yes, sir. बताइए पब्लिक आपसे जवाब ಅಮ್ಮದು ಲೈಟ್ ಅಂದ್ರೆ ಕುಚ ಹೇ ರಸಿ ಕೈಗೆ ಕುಮಾರ್ ಸರ್ ರಸಿ ಲೆಕೆ ಓಕೆ ಸರ್ Whose house is this? How was, sir? You have to come to the police station. Sir, but we do not know. Sir, please listen to me, sir. Sir, I don't know how it came here, sir. Sir, please, sir, we do not question this, sir. Sir, please try to understand it, sir, please. Get in. प्लीज एक मिनट में आपसे कुछ बात करना चाहता हूँ देखिए इन लोगों को मैं जानता हूँ ये लोग ऐसे नहीं है आपको कोई गलत फहमी हुई है जरूर कोई ना कोई ये प्लीज लिसन टू मी लेट अस स्टॉप दिस नॉनसेंस व्हाटएवर यू वांट टू से कम टू द पुलिस स्टेशन इंस्पेक्टर समझने की कोशिश कीजिए आई एम स्टेइंग हियर ओनली प्लीज प्लीज इंस्पेक्टर प्लीज यस घबराइए मत देखिए तुम कहां से आए हो तुम्हारे साथ उसका रिश्ता क्या है कब से ये सब कर रहे हो बोलो
तेरा उनका रिश्ता क्या है? लुक सर, बोलते हो नहीं? सॉबेट, तुम्हारे साथ आओ ये आदमी है। अरे ठीक है, ठीक सर, ठीक सर। मेरी बात मानो। Why did you kill Mr. Yashwant Sinha? Sir, excuse me. नहीं सर। Mr. Ram, son of Jagannath Rao, senior manager. Mother Rajeshwari, sister. Gayatri. Hey, Gayatri. This fellow studying in Don Bosco College, final BSc, came from Karnataka. I see. Can you tell me, Ram, who told you to do this? Nobody, sir. Believe me, sir. My friend Anand, who's studying with me. Oh, your friend? He introduced me to two other friends, sir. They only kill Yashwant Sinha. I try to catch them, sir. They escape. Sir, you call Anand here, sir. He'll tell you everything. Believe me, sir. I don't have any connection in this case, relax, sir. Relax. We're... Okay. I'm innocent, okay, sir. Relax. I don't know. Anand.